ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಿರುವ ಒಂದು ಮಾಹಿತಿ ಯಾವುದಪ್ಪ ಅಂತಂದ್ರೆ, ಪ್ರಧಾನಮಂತ್ರಿ ಅವರ ಸ್ವನಿಧಿ ಯೋಜನೆ ಬಗ್ಗೆ ನಿಮಗೆ ಎಲ್ಲರಿಗೂ ಗೊತ್ತಿದೆ. ಅಂದ್ರೆ ಪ್ರಧಾನಮಂತ್ರಿ ಅವರ ಸ್ವನಿಧಿ ಯೋಜನೆ ಏನಿದೆ, ಆ ಒಂದು ಯೋಜನೆ ಮುಖಾಂತರ ಬೀದಿ ಬದಿ ವ್ಯಾಪಾರಿಗಳು ಏನಿದ್ದಾರೆ, ಅಂದ್ರೆ ರಸ್ತೆ ಬದಿಯಲ್ಲಿ ಮಾಡುವಂತ ಒಂದು ವ್ಯಾಪಾರಸ್ಥರು, ಯಾವುದೇ ಒಂದು ವ್ಯಾಪಾರಸ್ಥರ ಆಗಿರ್ಬೋದು, ತರಕಾರಿ ವ್ಯಾಪಾರ, ಹಣ್ಣಿನ ವ್ಯಾಪಾರ, ಬಟ್ಟೆ ವ್ಯಾಪಾರ, ಚಪ್ಪಲಿ ವ್ಯಾಪಾರ, ಮತ್ತೆ ಒಂದು ಟೀ ಶಾಪ್ ಆಗಿರ್ಬೋದು, ಸಣ್ಣ ಪುಟ್ಟ ಯಾವುದೇ ಒಂದು ಸ್ಟೇಷನರಿ ವ್ಯಾಪಾರ ಮಾಡೋದು, ಯಾವುದೇ ಒಂದು ವ್ಯಾಪಾರ ರಸ್ತೆ ಬದಿಯಲ್ಲಿ ಮಾಡುವಂತ ಒಂದು ವ್ಯಾಪಾರಸ್ಥರು ಏನಿದ್ದಾರೆ, ಈ ಒಂದು ಪ್ರಧಾನಮಂತ್ರಿ ಅವರ ಸ್ವನಿಧಿ ಯೋಜನೆ ಮುಖಾಂತರ 10,000 ರೂಪಾಯಿಯನ್ನು ಸಾಲ ಪಡೆಯುವಂತ ವಿಚಾರ ನಿಮಗೆ ಗೊತ್ತಿದೆ. ಆದರೆ ಇಲ್ಲಿ ಬಹಳಷ್ಟು ಪ್ರಾಬ್ಲಮ್ ಆಗಿದೆ ಏನಪ್ಪಾ ಅಂತಂದ್ರೆ, ಒಂದು ಈ ಪ್ರಧಾನಮಂತ್ರಿ ಅವರ ಸ್ವನಿಧಿ ಯೋಜನೆ ಮುಖಾಂತರ 10,000 ರೂಪಾಯಿ ಸಾಲ ಪಡೆಯಬೇಕಾದ್ರೆ, ಯಾರು ಒಂದು ವ್ಯಾಪಾರ ಬೀದಿ ಬದಿ ವ್ಯಾಪಾರ ಮಾಡುತ್ತಾರೆ, ಅವರು ಒಂದು ವ್ಯಾಪಾರಕ್ಕೆ ಸಂಬಂಧಪಟ್ಟಂತೆ ಪ್ರಮಾಣ ಪತ್ರ ಅಥವಾ ಗುರುತಿನ ಚೀಟಿಯನ್ನ ಹೊಂದಿರಬೇಕಾಗುತ್ತೆ. ಅಂದ್ರೆ ಇಲ್ಲಿ ಬಹಳಷ್ಟು ಮಂದಿಗೆ ಪ್ರಾಬ್ಲಮ್ ಆಗಿದೆ ಏನಪ್ಪಾ ಅಂತಂದ್ರೆ, ಯಾವ ಒಂದು ಬೀದಿ ಬದಿ ವ್ಯಾಪಾರಿಗಳು ಏನಿರ್ತಾರೆ, ಅವರು ಯಾರು ಒಂದು ಪ್ರಮಾಣ ಪತ್ರವನ್ನ ಅಥವಾ ಒಂದು ವ್ಯಾಪಾರ ಚೀಟಿಯನ್ನ ಗುರುತಿನ ಚೀಟಿಯನ್ನ ಹೊಂದಿರ್ತಾರೋ ಅವರು ಮಾತ್ರ ಈ ಒಂದು ಯೋಜನೆಯ ಒಂದು ಸೌಲಭ್ಯವನ್ನ ಪಡೆದಾರ ಅಂತ ಹೇಳಬಹುದು. ಆದ್ರೆ ಬಹಳಷ್ಟು ಮಂದಿ ಇನ್ನೂ ಕೆಲವರಿಗೆ ಬಹಳಷ್ಟು ಬೀದಿ ಬದಿ ವ್ಯಾಪಾರಿಗಳಿಗೆ ಅವರ ಒಂದು ವ್ಯಾಪಾರಕ್ಕೆ ಸಂಬಂಧಪಟ್ಟಂತೆ ಪ್ರಮಾಣ ಪತ್ರ ಅಥವಾ ಗುರುತಿನ ಚೀಟಿ ಬಹಳಷ್ಟು ಜನ ಇಲ್ಲದ ಕಾರಣಕ್ಕಾಗಿ ಈ ಒಂದು ಯೋಜನೆಯ ಲಾಭವನ್ನ ಪಡೆಯೋಕೆ ಆಗಲಿಲ್ಲ. ಆದ್ರೆ ಇವತ್ತು ಅಂದ್ರೆ ಏನು ಆಗಸ್ಟ್ 7ನೇ ತಾರೀಕಿಗೆ ಒಂದು ಹೊಸ ಅಪ್ಡೇಟ್ ಬಂದಿದೆ. ಯಾರ್ಯಾರು ಒಂದು ಬೀದಿ ಬದಿ ವ್ಯಾಪಾರಿಗಳು ಏನಿರ್ತಾರೆ, ಅವರು ಯಾರು ಒಂದು ವ್ಯಾಪಾರಕ್ಕೆ ಸಂಬಂಧಪಟ್ಟಂತ ಪ್ರಮಾಣ ಪತ್ರ ಅಥವಾ ಗುರುತಿನ ಚೀಟಿಯನ್ನ ಯಾರು ಹೊಂದಿಲ್ಲ, ಅವರು ಆನ್ಲೈನ್ ಮುಖಾಂತರ ಒಂದು ಅರ್ಜಿಯನ್ನು ಸಲ್ಲಿಸಿ ಅವರ ವ್ಯಾಪಾರಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಮಾಣ ಪತ್ರ ಅಥವಾ ಗುರುತಿನ ಚೀಟಿಯನ್ನ ಪಡೆಯೋಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಅಂದ್ರೆ ಇದು ನಿಮಗೆ ನೋಡ್ತಿರ್ಬೋದು, ಇಲ್ಲಿ ಆಗಸ್ಟ್ 7ನೇ ತಾರೀಕಿಗೆ ಹೊಸದಾಗಿ ಬಂದಿರುವಂತ ಒಂದು ಅಪ್ಡೇಟೆಡ್ ನ್ಯೂಸ್ ಆಗಿದೆ ಅಂತ ಹೇಳ್ಬೋದು. ಅಂದ್ರೆ ಬೀದಿ ಬದಿ ವ್ಯಾಪಾರಿಗಳು ತಾವು ವ್ಯಾಪಾರಸ್ಥರ ಅನ್ನೋದಕ್ಕೆ ಒಂದು ಪ್ರಮಾಣ ಪತ್ರ ಅಥವಾ ಗುರುತಿನ ಚೀಟಿಯನ್ನ ಪಡೆಯೋದಕ್ಕೆ ಆನ್ಲೈನ್ ನಲ್ಲಿ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಒಂದು ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಹಾಗಾದ್ರೆ ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಎಲ್ಲ ಒಂದು ಬೀದಿ ಬದಿ ವ್ಯಾಪಾರಸ್ಥರು ಪ್ರಮಾಣ ಪತ್ರ ಅಥವಾ ಗುರುತಿನ ಚೀಟಿಯನ್ನ ಪಡೆಯೋದಕ್ಕೆ ಯಾವ ರೀತಿ ಅರ್ಜಿಯನ್ನ ಸಲ್ಲಿಸಬಹುದು ಅನ್ನೋದನ್ನ ನೋಡೋಣ. ಅಫಿಸಿಯಲ್ ವೆಬ್ಸೈಟ್ ನ ಓಪನ್ ಮಾಡ್ಕೊಂಡ ನಂತರ ನೀವು ಈ ಒಂದು ಅಫಿಸಿಯಲ್ ವೆಬ್ಸೈಟ್ ಲಿಂಕ್ ಅನ್ನು ಬೇಕಾದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಹಾಕಿರ್ತೀನಿ, ನೀವು ಅಲ್ಲಿ ಹೋಗಿ ಡೈರೆಕ್ಟ್ ಆಗಿ ಓಪನ್ ಮಾಡ್ಕೊಂಡು ಈ ಒಂದು ಏನು ನಾವು ವ್ಯಾಪಾರಸ್ಥರ ಅನ್ನೋದಕ್ಕೆ ಒಂದು ಪ್ರಮಾಣ ಪತ್ರ ಅಥವಾ ಗುರುತಿನ ಚೀಟಿಯನ್ನ ಪಡೆಯೋದಕ್ಕೆ ಅಪ್ಲೈ ಅನ್ನ ಮಾಡಬಹುದು. ಇಲ್ಲಿ ನೀವು ನೋಡೋದಾಯ್ತಪ್ಪ ಅಂತಂದ್ರೆ, ಈ ಒಂದು ಅಫಿಸಿಯಲ್ ವೆಬ್ಸೈಟ್ ನ ಓಪನ್ ಮಾಡ್ಕೊಂಡ ಮೇಲೆ ಅಪ್ಲೈ ಫಾರ್ ಎನ್ ಓ ಆರ್ ಅಂತ ಇದೆ. ಎನ್ ಓ ಆರ್ ಅಂತಂದ್ರೆ ಲೆಟರ್ ಆಫ್ ರೆಕಮೆಂಡೇಶನ್ ಅಂತ. ಈ ಒಂದು ಆಪ್ಷನ್ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಫ್ರೆಂಡ್ಸ್, ನೀವು ಇಲ್ಲಿ ಕ್ಲಿಕ್ ಮಾಡಿದ ನಂತರ ನಿಮಗೆ ಮೊದಲಿಗೆ ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತಹ ಒಂದು ಮೊಬೈಲ್ ನಂಬರ್ನ ನೀವು ಇಲ್ಲಿ ಹಾಕಬೇಕಾಗುತ್ತೆ. ಫ್ರೆಂಡ್ಸ್, ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತ ಒಂದು ಮೊಬೈಲ್ ನಂಬರ್ನ ಹಾಕಿದ ತಕ್ಷಣ ಇಲ್ಲಿ ಐ ಆಮ್ ನಾಟ್ ರೋಬೋಟ್ ಅಂತ ಕ್ಲಿಕ್ ಮಾಡಿ ನೀವೇನು ಮಾಡಬೇಕು, ಇಲ್ಲಿ ರಿಕ್ವೆಸ್ಟ್ ಓಟಿಪಿ ಅಂತ ಇದೆ ನೋಡಿ ಫ್ರೆಂಡ್ಸ್, ಈ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಫ್ರೆಂಡ್ಸ್, ನೀವು ಕೊಟ್ಟಂತ ಒಂದು ಮೊಬೈಲ್ ನಂಬರ್ಗೆ ಓಟಿಪಿ ಬರುತ್ತೆ, ಆ ಓಟಿಪಿನ ಹಾಕಿ ಇಲ್ಲಿ ವೆರಿಫೈ ಓಟಿಪಿ ಅಂತ ನೀವು ಕ್ಲಿಕ್ ಮಾಡಿ. ಫ್ರೆಂಡ್ಸ್, ವೆರಿಫೈ ಓಟಿಪಿ ಅಂತ ಕ್ಲಿಕ್ ಮಾಡಿದ ನಂತರ ಯುವರ್ ಮೊಬೈಲ್ ನಂಬರ್ ಹ್ಯಾಸ್ ಬಿನ್ ವೆರಿಫೈಡ್ ಸಕ್ಸಸ್ಫುಲ್ ಅಂತ ಬರುತ್ತೆ. ನಂತರ ಇಲ್ಲಿ ಮೇಲೆ ನೋಡ್ತಿರ್ಬೋದು, ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರ್ನ ಹಾಕಬೇಕಾಗುತ್ತೆ. ಫ್ರೆಂಡ್ಸ್, ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರ್ನ ಹಾಕಿ ಇಲ್ಲಿ ಐ ಆಮ್ ನಾಟ್ ರೋಬೋಟ್ ಅಂತ ಸೆಲೆಕ್ಟ್ ಮಾಡ್ಕೊಬೇಕಾಗುತ್ತೆ. ಸೆಲೆಕ್ಟ್ ಮಾಡ್ಕೊಂಡ ನಂತರ ಇಲ್ಲಿ ಮತ್ತೆ ಕೆಳಗಡೆ ವೆರಿಫೈ ಅಂತ ಇದೆ ನೋಡಿ ಫ್ರೆಂಡ್ಸ್, ಈ ಬಟನ್ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಫ್ರೆಂಡ್ಸ್, ವೆರಿಫೈ ಅಂತ ಕ್ಲಿಕ್ ಮಾಡಿದ ತಕ್ಷಣ ಮತ್ತೆ ನಿಮಗೆ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತಹ ಒಂದು ಮೆಸೇಜು ಒಂದು ಆ ಒಂದು ಮೊಬೈಲ್ ನಂಬರ್ಗೆ ಬರುತ್ತೆ. ಇಲ್ಲಿ ನೋಡ್ತಿರ್ಬೋದು, ಓ ಟಿ ಪಿನ ನಿಮ್ಮ ಒಂದು ಮೊಬೈಲ್ ನಂಬರ್ಗೆ ಅಂದ್ರೆ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತಹ ಒಂದು ಮೊಬೈಲ್ ನಂಬರ್ಗೆ ಕಳಿಸಿದೆ ಅಂತ ಬಂದಿದೆ. ಆ ಒಂದು ಓ ಟಿ ಪಿನ ಮತ್ತೆ ಇಲ್ಲಿ ಹಾಕಬೇಕಾಗುತ್ತೆ. ಫ್ರೆಂಡ್ಸ್, ಆ ಒಂದು ಬಂದಿರುವಂತಹ ಒಂದು ಓ ಟಿ ಪಿನ ಹಾಕಿ ವೆರಿಫೈ ಅಂತ ಕ್ಲಿಕ್ ಮಾಡಿ. ನಂತರ ನಿಮಗೆ ಈ ರೀತಿಯಾಗಿ ನೀವು ಕೊಟ್ಟಂತ ಒಂದು ಮೊಬೈಲ್ ನಂಬರ್, ಆಧಾರ್ ನಂಬರ್ ವೆರಿಫೈಡ್ ಆಗಿ ಈ ರೀತಿಯಾಗಿ ತೋರಿಸುತ್ತೆ. ಇಲ್ಲಿ ಯಾವ ರೀತಿ ಒಂದು ಆನ್ಲೈನ್ ಮುಖಾಂತರ ಅಪ್ಲೈ ಮಾಡಬೇಕು ನಿಮ್ಮ ಒಂದು ಮಾರಾಟ ಪ್ರಮಾಣ ಪತ್ರ ಅಥವಾ ಮಾರಾಟ ಗುರುತಿನ ಚೀಟಿಯನ್ನು ಪಡೆಯೋದಕ್ಕೆ ಅನ್ನೋದನ್ನ ನಾನು ಇಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನಂತರ ಇಲ್ಲಿ ನೀವು ಕೆಳಗಡೆ ಬಂದರೆ ನಿಮಗೆ ಇನ್ಫಾರ್ಮೇಷನ್ ಕೇಳುತ್ತೆ, ಯು ಎಲ್ ಬಿ ಇನ್ಫಾರ್ಮೇಷನ್ ಅಂತ. ನಿಮ್ಮ ಒಂದು ರಾಜ್ಯ ಯಾವುದಂತ ಇಲ್ಲಿ ನೀವು ಸೆಲೆಕ್ಟ್ ಮಾಡ್ಕೊಬೇಕಾಗುತ್ತೆ. ನಂತರ ನಿಮ್ಮ ಒಂದು ಮುನ್ಸಿಪಾಲಿಟಿ ಯಾವ್ದು ಬರುತ್ತೆ, ನಿಮ್ಮ ಊರಿನ ಒಂದು ಮುನ್ಸಿಪಾಲಿಟಿ ಯಾವ್ದು ಬರುತ್ತೆ ಅಂತ ಇಲ್ಲಿ ನೀವು ಸೆಲೆಕ್ಟ್ ಮಾಡ್ಕೊಬೇಕಾಗುತ್ತೆ. ನಿಮ್ಮ ವಾರ್ಡ್ ಹೆಸರು ಏನು, ನೀವು ಯಾವ ವಾರ್ಡ್ನಲ್ಲಿ ವಾಸ ಮಾಡ್ತಾರೆ ಆ ಹೆಸರು ಏನು ಅನ್ನೋದನ್ನ ಹಾಕಬೇಕಾಗುತ್ತೆ. ಮತ್ತೆ ಇಲ್ಲಿ ವಾರ್ಡ್ ನಂಬರ್ನ ಹಾಕಬೇಕಾಗುತ್ತೆ, ಕೇವಲ ವಾರ್ಡ್ ನಂಬರ್ನ ಹಾಕಿ ಮತ್ತೆ ಏನೇ ಎಕ್ಸ್ಟ್ರಾ ಹಾಕಕ್ಕೆ ಹೋಗಬೇಡಿ ಇಲ್ಲಿ. ನಂತರ ಇಲ್ಲಿ ನಿಮಗೆ ಆಧಾರ್ ಕಾರ್ಡ್ನಲ್ಲಿ ಯಾವ ರೀತಿ ಹೆಸರು ಇರುತ್ತೆ ಅದು ಡೇಟಾ ಡೈರೆಕ್ಟಾಗಿ ಅದು ಇಲ್ಲಿ ಫುಲ್ಫಿಲ್ ಆಗುತ್ತೆ ಅಂತಲೇ ಹೇಳ್ಬೋದು. ನಂತರ ಇಲ್ಲಿ ನೀವು ಮ್ಯಾರಿಡ್ ಅನ್ಮ್ಯಾರಿಡ್ ಅಂತ ಕೇಳುತ್ತೆ, ಇಲ್ಲಿ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಬೇಕಾಗುತ್ತೆ. ಸೆಲೆಕ್ಟ್ ಮಾಡ್ಕೊಂಡ ನಂತರ ಇಲ್ಲಿ ನೋಡ್ತಿರ್ಬೋದು ನಿಮ್ಮ ಒಂದು ಕ್ಯಾಟಗರಿ ಕೇಳುತ್ತೆ, ನೀವು ಯಾವ ಕ್ಯಾಸ್ಟ್ನವರು ಅಂತ. ಆ ಒಂದು ಕ್ಯಾಸ್ಟನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಬೇಕಾಗುತ್ತೆ. ನಂತರ ನೀವು ಅರ್ಜಿದಾರರು ಏನಾದರೂ ಹ್ಯಾಂಡಿಕ್ಯಾಪ್ ಅಂತ ಕೇಳುತ್ತೆ, ಎಸ್ ಇದ್ರೆ ಎಸ್ ಅಂತ ಹಾಕರಿ, ಇಲ್ಲಾಂದ್ರೆ ನೋ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಥವಾ ಇಲ್ಲಿ ಒಂದು ಮತ್ತೆ ಮೈನಾರಿಟಿ ಕೇಳುತ್ತೆ, ನೀವೇನು ಮೈನಾರಿಟಿನ ಅರ್ಜಿದಾರರು ಅಂತ ಕೇಳುತ್ತೆ, ಎಸ್ ಇದ್ರೆ ಎಸ್ ಅಂತ ಹಾಕಿ ಇಲ್ಲಾಂದ್ರೆ ನೋ ಅಂತ ಹಾಕಬೇಕಾಗುತ್ತೆ.
ನಂತರ ಇಲ್ಲಿ ಕೆವಿಸಿ ಡಾಕ್ಯುಮೆಂಟ್ ಅಂತ ಕೇಳುತ್ತೆ ಅಂದ್ರೆ ಆಧಾರ್ ಕಾರ್ಡ್ ಡೈರೆಕ್ಟ್ ಆಗಿ ಇಲ್ಲಿ ಆಧಾರ್ ಕಾರ್ಡ್ ನಂಬರ್ ಬಂದಿರುತ್ತೆ ಇಲ್ಲಿ ನೀವು ನೋಡ್ತಿರಬಹುದು ಆಧಾರ್ ಕಾರ್ಡ್ ನಂಬರ್ ತೋರಿಸುತ್ತೆ ನಂತರ ಇಲ್ಲಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಷ್ಟು ಬಂದಿದ್ದೀರಾ ಅನ್ನೋದನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಬೇಕಾಗುತ್ತೆ ನಿಮ್ಮ ಮನೆಯಲ್ಲಿ ಎಷ್ಟು ಮೆಂಬರ್ ಇದ್ದೀರಾ ಅನ್ನೋದನ್ನ ನೀವು ಸೆಲೆಕ್ಟ್ ಮಾಡ್ಕೊಂಡು ಅವರ ಡೀಟೇಲ್ ನ ತುಂಬಬೇಕಾಗುತ್ತೆ ಇಲ್ಲಿ ಅವರ ಹೆಸರು ಅವರು ನಿಮಗೆ ಏನಾಗಬೇಕು ಅವರ ವಯಸ್ಸು ಎಷ್ಟು ಅನ್ನೋದನ್ನ ನೀವು ಫುಲ್ಫಿಲ್ ಮಾಡಬೇಕಾಗುತ್ತೆ ಇದನ್ನೆಲ್ಲ ತುಂಬಿದ ಮೇಲೆ ಅಡ್ರೆಸ್ ಆಸ್ ಪರ್ ಕೆವಿಸಿ ಅಂತ ಕೇಳುತ್ತೆ ಇಲ್ಲಿ ನೋಡ್ತಿರಬಹುದು ಆಧಾರ್ ಕಾರ್ಡ್ ನಲ್ಲಿ ಯಾವ ರೀತಿ ಅಡ್ರೆಸ್ ಇದೆ ಅದೇ ರೀತಿಯಾಗಿ ಇಲ್ಲಿ ಫುಲ್ಫಿಲ್ ಆಗಿರುತ್ತೆ ಮತ್ತೆ ಇಲ್ಲಿ ನಿಮಗೆ ಕೆಳಗಡೆ ಕರೆಂಟ್ ಅಡ್ರೆಸ್ ಕೇಳುತ್ತೆ ಮೇಲೆ ಕೊಟ್ಟಿರುವಂತ ಒಂದು ಅಡ್ರೆಸ್ ಮತ್ತೆ ಸೇಮ್ ಇತ್ತಪ್ಪ ಅಂತಂದ್ರೆ ಇಲ್ಲಿ ಸೇಮ್ ಆಸ್ ಅಂತ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ ಸೆಲೆಕ್ಟ್ ಮಾಡ್ಕೊಂಡ ನಂತರ ನಿಮಗೆ ಆಟೋಮ್ಯಾಟಿಕ್ ಆಗಿ ಅದು ಕೆಳಗಡೆ ನಿಮಗೆ ಕರೆಂಟ್ ಅಡ್ರೆಸ್ ಕೂಡ ಸೇಮ್ ತಗನುತ್ತೆ ಅಂತ ಹೇಳಬಹುದು ಅಂದ್ರೆ ಸೇಮ್ ಫಿಲ್ ಆಗುತ್ತೆ ನಂತರ ಇಲ್ಲಿ ನಿಮಗೆ ನೋಡದಾಯ್ತಪ್ಪ ಅಂತಂದ್ರೆ ನೀವು ವೆಡ್ಡಿಂಗ್ ಆಕ್ಟಿವಿಟಿ ಅಂದ್ರೆ ಏನು ಬಿಸಿನೆಸ್ ಅನ್ನು ನೀವು ಮಾಡ್ತೀರಾ ಅನ್ನೋದನ್ನ ನೀವು ಇಲ್ಲಿ ಲಿಸ್ಟ್ ನಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಬೇಕಾಗುತ್ತೆ ನಂತರ ನಿಮಗೆ ಯಾವ ರೀತಿ ಒಂದು ವ್ಯಾಪಾರವನ್ನ ಮಾಡ್ತೀರಾ ಏನು ಒಂದು ಫಿಕ್ಸ್ಡ್ ಲೊಕೇಶನ್ ಅಲ್ಲಿ ಒಂದು ಶಾಪ್ ಇದೆಯಾ ಅಥವಾ ಏನಾದರೂ ಒಂದು ಯಾವುದಾದರೂ ಒಂದು ಬಂಡಿ ಆ ರೀತಿ ಬಂಡಿ ನೆಟ್ಕೊಂಡು ಏನಾದರೂ ವ್ಯಾಪಾರ ಮಾಡ್ತೀರಾ ಅಥವಾ ಅಡ್ಡಾಡಿಕೊಂಡು ಒಂದು ವ್ಯಾಪಾರ ಮಾಡ್ತೀರಾ ಅನ್ನೋದನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ ನಂತರ ನೀವು ಇಲ್ಲಿ ನೋಡ್ತಿರಬಹುದು ಯಾವಾಗಲಿಂದ ನೀವು ಬಿಸಿನೆಸ್ ಅನ್ನು ಸ್ಟಾರ್ಟ್ ಮಾಡಿದ್ರಾ ಅಂದ್ರೆ ವ್ಯಾಪಾರವನ್ನ ಸ್ಟಾರ್ಟ್ ಮಾಡಿದ್ರಾ ಅನ್ನೋದನ್ನ ನಾವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಬೇಕಾಗುತ್ತೆ ಸೇಮ್ ಆಸ್ ಇಟ್ ಯು ನೀವು ಯಾಕಪ್ಪ ಅಂತಂದ್ರೆ ನಿಮಗೆ ಇಲ್ಲಿ ಏನು ಡೇಟ್ ಇದೆ ಆ ಡೇಟ್ ಅನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಬೇಕಾಗುತ್ತೆ ಇಲ್ಲಿ ನೋಡ್ಕೊಂಡು ಯಾವತ್ತಿನಿಂದ ನೀವು ವ್ಯಾಪಾರವನ್ನ ಮಾಡ್ತಿದ್ರಾ ಅನ್ನೋದನ್ನ ಡೇಟ್ ಅನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ಇಷ್ಟೆಲ್ಲ ಆದ ನಂತರ ನಿಮಗೆ ಇಲ್ಲಿ ಲೊಕೇಶನ್ ಕೇಳುತ್ತೆ ಅಂದ್ರೆ ಯಾವ ಊರಿನಲ್ಲಿ ನೀವು ಒಂದು ವ್ಯಾಪಾರವನ್ನ ಮಾಡ್ತಿದ್ದೀರಾ ಬಿಸಿನೆಸ್ ಅನ್ನು ಮಾಡ್ತಿದ್ದೀರಾ ಅನ್ನೋದನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಬೇಕಾಗುತ್ತೆ ಮತ್ತೆ ನಿಯರೆಸ್ಟ್ ಪ್ಲೇಸ್ ಲ್ಯಾಂಡ್ ಮಾರ್ಕ್ ಎಲ್ಲಿ ನೀವು ಒಂದು ವ್ಯಾಪಾರವನ್ನ ಮಾಡ್ತಿದ್ದೀರಾ ಆ ಏರಿಯಾ ಪಿನ್ ಕೋಡ್ ನ ಹಾಕಬೇಕಾಗುತ್ತೆ ನಂತರ ಇಲ್ಲಿ ನಾವು ನೋಡೋದಾಯ್ತಪ್ಪ ಅಂತಂದ್ರೆ ನಿಮಗೆ ಏನು ಬಿಸಿನೆಸ್ ಅನ್ನು ಯಾವ ರೀತಿ ಮಾಡ್ತೀರಾ ದಿನಾನೂ ಮಾಡ್ತೀರಾ ಅಥವಾ ವಾರದಲ್ಲಿ ಒಂದ್ಸಲ ಎರಡು ಸಲ ಅನ್ನದ ಯಾವ ಟೈಪ್ ನೀವು ಬಿಸಿನೆಸ್ ಅನ್ನು ಮಾಡ್ತೀರಾ ಅನ್ನೋದನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಬೇಕಾಗುತ್ತೆ ಇಲ್ಲಿ ಆಲ್ ಡೇಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಡೈಲಿ ಬಿಸಿನೆಸ್ ಮಾಡೋರಾದ್ರೆ ನಂತರ ಇಲ್ಲಿ ನಿಮಗೆ ಯಾವ ಟೈಮಿಂಗ್ ಲಿಂದ ನೀವು ವ್ಯಾಪಾರವನ್ನ ದಿನಾ ಬೆಳಿಗ್ಗೆ ಸ್ಟಾರ್ಟ್ ಮಾಡ್ತೀರಾ 10 ಗಂಟೆಯಿಂದ ಸ್ಟಾರ್ಟ್ ಮಾಡ್ತೀರಾ ಅನ್ನೋದನ್ನ ನೀವು ಸೆಲೆಕ್ಟ್ ಮಾಡ್ಕೊಂಡು ಎಷ್ಟು ಗಂಟೆವರೆಗೆ ವ್ಯಾಪಾರವನ್ನ ನಡೆಸ್ತೀರಾ ಅನ್ನೋದನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಬೇಕಾಗುತ್ತೆ ಇಷ್ಟೆಲ್ಲ ಸೆಲೆಕ್ಟ್ ಮಾಡ್ಕೊಂಡ ನಂತರ ಮತ್ತೆ ನಿಮಗೆ ಕೆಳಗಡೆ ಬಂದ್ರೆ ನಿಮಗೆ ಇಲ್ಲಿ ಒಂದು ನೀವು ವ್ಯಾಪಾರಸ್ಥರ ಅನ್ನೋದಕ್ಕೆ ಏನಾದರೂ ಒಂದು ಸಣ್ಣ ಒಂದು ಪ್ರೂಫ್ ಅನ್ನು ಕೊಡಬೇಕಾಗುತ್ತೆ ವ್ಯಾಪಾರಸ್ಥರ ಅನ್ನೋದಕ್ಕೆ ಯಾವುದಾದ್ರೂ ಒಂದು ಸಣ್ಣ ಪ್ರೂಫ್ ಆದರೆ ಸಾಕು ನಿಮಗೆ ಇಲ್ಲಿ ಬ್ಯಾಂಕ್ ನಲ್ಲಿ ಟ್ರಾನ್ಸಾಕ್ಷನ್ ಮಾಡಿರೋದಾಗಿರಬಹುದು ವ್ಯಾಪಾರಸ್ಥರ ಅನ್ನೋಕ್ಕೆ ಅಂದ್ರೆ ಏನಾದರೂ ಮಾಲ್ ಅನ್ನು ಹಾಕ್ಸಿನೋದು ಮಾಲ್ ತಗೊಳೋದು ಅನ್ನೋದಕ್ಕೆ ಒಂದು ವ್ಯಾಪಾರಸ್ಥರ ಅನ್ನೋದಕ್ಕೆ ಒಂದು ಟ್ರಾನ್ಸಾಕ್ಷನ್ ಮಾಡಿರ್ತಾರಲ್ಲ ಆ ಒಂದು ಡೀಟೇಲ್ಸ್ ಇದ್ರೂ ನಡೆಯುತ್ತೆ ಮತ್ತೆ ವ್ಯಾಪಾರಸ್ಥರು ಏನು ವ್ಯಾಪಾರಿಗಳ ಒಂದು ಸಂಘ ಇರುತ್ತೆ ಆ ಸಂಘದ ಕಡೆಯಿಂದ ಯಾವುದಾದ್ರೂ ಒಂದು ಸಣ್ಣದ ಒಂದು ಪ್ರೂಫ್ ಇದ್ರೆ ಸಾಕು ನಿಮಗೆ ಒಂದು ಲೆಟರ್ ಆಗಿರ್ಬೋದು ಒಂದು ಯಾವುದಾದ್ರೂ ಒಂದು ವಿಸಿಟಿಂಗ್ ಕಾರ್ಡ್ ಟೈಪ್ ಆಗಿರ್ಬೋದು ಆ ತರ ಯಾವುದಾದ್ರೂ ಒಂದು ಪ್ರೂಫ್ ಇತ್ತಪ್ಪ ಅಂತಂದ್ರೆ ಇಲ್ಲಿ ನೀವು ಅದನ್ನ ನೋಡ್ಕೊಂಡು ಯಾವುದಾದ್ರೂ ಒಂದನ್ನ ಸೆಲೆಕ್ಟ್ ಮಾಡ್ಕೊಳ್ಳಬೇಕಾಗುತ್ತೆ ಇಲ್ಲಿ ನಾನು ಮೊದಲೇ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡ ನಂತರ ನಾವು ಮತ್ತೆ ಕೆಳಗಡೆ ಬಂದ್ರೆ ಇಲ್ಲಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡಬೇಕಾಗುತ್ತೆ ಕೆಳಗೆ ಐತೆ ನೋಡಿ ಫ್ರೆಂಡ್ಸ್ ಇಲ್ಲಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿ ಫ್ರೆಂಡ್ಸ್ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ ನಂತರ ನಿಮಗೆ ಇಲ್ಲಿ ಫೋಟೋ ಆಟೋಮ್ಯಾಟಿಕ್ ಆಗಿ ತಗೊಂಡಿರುತ್ತೆ ಎಳ್ಳೆದು ಡಾಕ್ಯುಮೆಂಟ್ ನ ಅಪ್ಲೋಡ್ ಮಾಡೋದ್ರಲ್ಲಿ ನಂತರ ನೀವು ಇಲ್ಲಿ ಒಂದು ನಿಮ್ಮ ಒಂದು ಏನು ಸೆಲೆಕ್ಟ್ ಮಾಡ್ಕೊಂಡಿರ್ತಿರಲ್ಲ ಆ ಪ್ರೂಫ್ ಅನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ ನಾನು ಹೇಳಿದೆ ಅದು ನಿಮಗೆ ಒಂದು ಟ್ರಾನ್ಸಾಕ್ಷನ್ ಮಾಡಿರುವಂತ ಒಂದು ಬ್ಯಾಂಕ್ ಡೀಟೇಲ್ಸ್ ಆಗಿರಬಹುದು ಅಥವಾ ಒಂದು ಏನು ವ್ಯಾಪಾರಿಗಳ ಒಂದು ಸಂಘದ ಕಡೆಯಿಂದ ಒಂದು ಐಡಿ ಪ್ರೂಫ್ ಅಥವಾ ಐಡಿ ಪ್ರೂಫ್ ಆಗಿರಬಹುದು ಅಥವಾ ಯಾವುದಾದ್ರೂ ಒಂದು ಲೆಟರ್ ಟೈಪ್ ಇರುವಂತದನ್ನ ನೀವು ಅದೊಂದು ಸ್ಕ್ಯಾನ್ ಮಾಡ್ಕೊಂಡು ಇಟ್ಕೊಂಡಿರಬೇಕಾಗುತ್ತೆ ಅದು ಬಂದು ಜೆಪಿಜಿ ಫಾರ್ಮೆಟ್ ನಲ್ಲಿ ಇರಬೇಕಾಗುತ್ತೆ ಫ್ರೆಂಡ್ಸ್ ನಿಮಗೆ ಪಿಡಿಎಫ್ ಇದ್ರೆ ತಗೊಳಂಗಿಲ್ಲ ಜೆಪಿಜಿ ಫಾರ್ಮೆಟ್ ನಲ್ಲಿ ಇರಬೇಕಾಗುತ್ತೆ ಅದನ್ನ ನಾವು ಏನು ಮಾಡೋಣ ಅಂದ್ರೆ ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ ಇಲ್ಲಿ ನೋಡ್ತಿರಬಹುದು ನಿಮಗೆ ರೈಟ್ ಸೈಡ್ ಗೆ ಒಂದು ಡೌನ್ಲೋಡ್ ಅಪ್ಲೋಡ್ ಮಾಡುವಂತ ಆಪ್ಷನ್ ಕಾಣ್ತಾ ಇದೆ ಇದರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಆ ಒಂದು ಏನು ಡಾಕ್ಯುಮೆಂಟ್ ನ ಎಲ್ಲಿ ಸೇವ್ ಮಾಡ್ಕೊಂಡು ಇಟ್ಕೊಂಡಿರ್ತಾರಲ್ಲ ಅಲ್ಲಿಂದ ನೀವು ಅದನ್ನ ಅಪ್ಲೋಡ್ ಮಾಡಬೇಕಾಗುತ್ತೆ ಇಲ್ಲಿ ನಾನು ಒಂದು ಬ್ಯಾಂಕ್ ಸ್ಟೇಟ್ಮೆಂಟ್ ನ ಅಂದ್ರೆ ವ್ಯಾಪಾರಕ್ಕೆ ಸಂಬಂಧಪಟ್ಟಂತ ಒಂದು ಬ್ಯಾಂಕ್ ಸ್ಟೇಟ್ಮೆಂಟ್ ಇದೆ ಅದನ್ನ ನಾನು ಇಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ ಈಗ ಒಂದು ಆ ಒಂದು ಸೇವ್ ಮಾಡಿದಂತ ಫೈಲ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಓಪನ್ ಅಂತ ಮಾಡಿದ್ರೆ ನಿಮಗೆ ಅದು ಅಪ್ಲೋಡ್ ಆಗುತ್ತೆ ಅಂತ ಹೇಳ್ಬೋದು ನೋಡಿ ಫ್ರೆಂಡ್ಸ್ ಆ ಒಂದು ಡಾಕ್ಯುಮೆಂಟ್ ನ ಅಪ್ಲೋಡ್ ಮಾಡಿದ ತಕ್ಷಣ ಎರಡು ಗ್ರೀನ್ ಮಾರ್ಕ್ ನಲ್ಲಿ ಒಂದು ಈ ರೀತಿಯಾಗಿ ಬರುತ್ತೆ ಈ ರೀತಿಯಾಗಿ ಬಂತಂದ್ರೆ ನೀವು ನೆಕ್ಸ್ಟ್ ಏನ್ ಮಾಡಬೇಕು ಇಲ್ಲಿ ಸಬ್ಮಿಟ್ ಅಂತ ನೀವು ಕ್ಲಿಕ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್ ಇಲ್ಲಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ನೀವು ನೋಡ್ತಿರಬಹುದು ನಿಮಗೆ ಒಂದು ಅಪ್ಲಿಕೇಶನ್ ಏನು ಅಪ್ಲಿಕೆಂಟ್ ನೇಮ್ ಅರ್ಜಿದಾರನ ಒಂದು ಹೆಸರು ಆಗಿರಬಹುದು ಮತ್ತೆ ಅವರಿಗೆ ಒಂದು ಅಪ್ಲಿಕೇಶನ್ ಐಡಿ ಕೂಡ ಇಲ್ಲಿ ಜನರೇಟ್ ಆಗುತ್ತೆ ಈ ರೀತಿಯಾಗಿ ನೀವು ನೋಡ್ತಿರಬಹುದು ಇಲ್ಲಿ ಅಪ್ಲಿಕೇಶನ್ ಐಡಿ ನಂಬರ್ ಬರುತ್ತೆ ಇದು ಒಂದು ಫೋಟೋ ತಕ್ಕೊಂಡು ಇಟ್ಕೊಳ್ಳಿ ಅಥವಾ ಒಂದು ಏನು ಅಪ್ಲಿಕೇಶನ್ ನಂಬರ್ ನ ಒಂದು ಕಡೆಗೆ ಬರೆದು ಇಟ್ಕೊಳ್ಳಿ ಮತ್ತೆ ಯಾವ ಡೇಟಿಗೆ ಒಂದು ಅಪ್ಲಿಕೇಶನ್ ನ ನೀವು ಹಾಕಿದ್ರೆ ಒಂದು ಈ ಒಂದು ವ್ಯಾಪಾರ ಪ್ರಮಾಣ ಪತ್ರ ಪಡೆಯೋಕೆ ಅನ್ನೋದಕ್ಕೆ ಆ ಒಂದು ಡೇಟ್ ಅನ್ನ ಬರೆದಿಟ್ಕೊಳ್ಳಿ ನಂತರ ಮತ್ತೆ ಇಲ್ಲಿ ನಿಮಗೆ ಒಂದು ಡೌನ್ಲೋಡ್ ಫಾರ್ಮ್ ಅಂತ ಸಿಗುತ್ತೆ ಇಲ್ಲಿ ನೋಡ್ತಿರ್ಬೋದು ನಿಮಗೆ ಈ ಒಂದು ಫಾರ್ಮ್ ಕೂಡ ಡೌನ್ಲೋಡ್ ಅಂತ ನೀವು ಮಾಡ್ಕೊಳ್ಬಹುದು ಇಲ್ಲಿ ಡೌನ್ಲೋಡ್ ಅಂತ ಕ್ಲಿಕ್ ಮಾಡಿದ್ರೆ ನಿಮಗೆ ಇದು ಫಾರ್ಮೆಟ್ ಏನು ನೀವು ಅರ್ಜಿಯನ್ನು ಸಲ್ಲಿಸಿರ್ತಿರಲ್ಲ ಅದು ಒಂದು ನಿಮಗೆ ಫಾರ್ಮೆಟು ಇಲ್ಲಿ
ಡೌನ್ಲೋಡ್ ಆಗಿ ಈ ರೀತಿಯಾಗಿ ನಿಮಗೆ ನೋಡ್ತಿರಬಹುದು ಪಿ ಎಂ ಸ್ವನಿಧಿ ಅಂತ ಈ ಒಂದು ಏನು ವ್ಯಾಪಾರ ಪ್ರಮಾಣ ಪತ್ರ ಪಡೆಯಕ್ಕೆ ನೀವು ಅರ್ಜಿಯನ್ನು ಸಲ್ಲಿಸಿರೋದನ್ನ ಇದು ಒಂದು ಡೌನ್ಲೋಡ್ ಮಾಡ್ಕೊಂಡು ಇಟ್ಕೊಬಹುದು ನೀವು ಈ ಒಂದು ಅಪ್ಲಿಕೇಶನ್ ನಂಬರ್ ಬಹಳಷ್ಟು ಇಂಪಾರ್ಟೆಂಟ್ ನಿಮಗೆ ಇದನ್ನ ಡೌನ್ಲೋಡ್ ಮಾಡ್ಕೊಂಡು ಸೇವ್ ಮಾಡ್ಕೊಳ್ಳಿ ಮತ್ತೆ ಒಂದು ಪ್ರಿಂಟ್ ಕೂಡ ನೀವು ತಗೊಂಡು ಇಟ್ಕೊಳ್ಳಬೇಕಾಗುತ್ತೆ ಯಾಕಂದ್ರೆ ನೆಕ್ಸ್ಟ್ ಸ್ಟೇಟಸ್ ನ ನೀವು ಚೆಕ್ ಮಾಡಬೇಕಾದ್ರೆ ಅಥವಾ ನಿಮಗೆ ಈ ಒಂದು ವ್ಯಾಪಾರಕ್ಕೆ ಸಂಬಂಧಪಟ್ಟಂತ ಪ್ರಮಾಣ ಪತ್ರ ಅಥವಾ ಗುರುತಿನ ಚೀಟಿಯನ್ನ ನೀಡಿದ ನಂತರ ನೀವು ಒಂದು 10000 ರೂಪಾಯಿ ಸಾಲವನ್ನ ಪಡೆಯೋಕೆ ಅರ್ಜಿಯನ್ನ ಸಲ್ಲಿಸೋಕೆ ಈಜಿ ಆಗುತ್ತೆ ಯಾಕಂತಂದ್ರೆ ನಿಮಗೆ ಮುಂದಿನ ದಿನಗಳಲ್ಲಿ ನೀವು ಒಬ್ಬರು ವ್ಯಾಪಾರಸ್ಥರ ಅನ್ನೋದಕ್ಕೆ ಇದು ಒಂದು ಬಹಳ ಇಂಪಾರ್ಟೆಂಟ್ ಒಂದು ಪ್ರಮಾಣ ಪತ್ರ ಅಂತಾನೆ ಹೇಳಬಹುದು ಅಥವಾ ಗುರುತಿನ ಚೀಟಿ ಅಂತಾನೆ ಹೇಳಬಹುದು ಸರ್ಕಾರಿ ಯೋಜನೆಯ ಒಂದು ಎಲ್ಲಾ ಲಾಭಗಳನ್ನು ಪಡೆಯೋಕೆ ಈ ಒಂದು ವ್ಯಾಪಾರಸ್ಥರಿಗೆ ಇದು ಒಂದು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ ಅಂತಾನೆ ಹೇಳಬಹುದು ನಂತರ ನೀವು ಈ ಅರ್ಜಿಯನ್ನ ಸಲ್ಲಿಸಿದ ಆದ್ಮೇಲೆ ನಿಮಗೆ ಇದರ ಒಂದು ಸ್ಟೇಟಸ್ ಅನ್ನು ಯಾವ ರೀತಿ ಚೆಕ್ ಮಾಡಬೇಕು ಅಂತಂದ್ರೆ ಮೊದಲೇ ಸೇಮ್ ಅಪ್ಲೈ ಫಾರ್ ಎಲ್ಓಆರ್ ಅಂತ ಇದೆಯಲ್ಲ ಈ ಒಂದು ಆಫೀಷಿಯಲ್ ವೆಬ್ಸೈಟ್ ಗೆ ಬಂದು ಇದರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ ಇಲ್ಲಿ ನೀವು ಕ್ಲಿಕ್ ಮಾಡಿದ್ರೆ ಮತ್ತೆ ನಿಮಗೆ ನೀವು ಕೊಟ್ಟಂತ ಒಂದು ಮೊಬೈಲ್ ನಂಬರ್ ಏನು ಇರುತ್ತಲ್ಲ ಆ ಒಂದು ಮೊಬೈಲ್ ನಂಬರ್ ಅನ್ನು ಇಲ್ಲಿ ಹಾಕಬೇಕಾಗುತ್ತೆ ಹಾಕಿದ ನಂತರ ಇಲ್ಲಿ ಮತ್ತೆ ರಿಕ್ವೆಸ್ಟ್ ಓಟಿಪಿ ಅಂತ ಕಳಿಸಬೇಕಾಗುತ್ತೆ ಇಲ್ಲಿ ನಂಬರ್ ಅನ್ನು ಹಾಕಿ ರಿಕ್ವೆಸ್ಟ್ ಓಟಿಪಿ ಅಂತ ನೀವು ಕ್ಲಿಕ್ ಮಾಡಿ ಬಂದಂತ ಒಂದು ಓಟಿಪಿ ಅನ್ನು ಹಾಕಿ ಇಲ್ಲಿ ವೆರಿಫೈ ಓಟಿಪಿ ಅಂತ ಕ್ಲಿಕ್ ಮಾಡಬೇಕಾಗುತ್ತೆ ಇಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಒಂದು ನಿಮ್ಮ ಒಂದು ಹಾಕಿದಂತ ಒಂದು ಅರ್ಜಿ ಏನಿರುತ್ತೆ ಅದರ ಸ್ಟೇಟಸ್ ಅನ್ನು ನೀವು ಚೆಕ್ ಮಾಡ್ಕೊಳ್ಳಬಹುದು ಇಲ್ಲಿ ಕರೆಂಟ್ ಸ್ಟೇಟಸ್ ಅಂತ ಇದೆ ಇಲ್ಲಿ ಪೆಂಡಿಂಗ್ ಅಂತ ಬರ್ತಾ ಇದೆ ಇದು ನಿಮಗೆ ಒಂದು ಅಪ್ರೂವಲ್ ಬಂತಷ್ಟ ಮತ್ತೆ ನೀವು ಇದನ್ನ ಒಂದು ಪ್ರಿಂಟ್ ಔಟ್ ನ ತಕೊಂಡು ನೀವು ಈ ಒಂದು ಯೋಜನೆಯ ಒಂದು ಬೆನಿಫಿಟ್ ನ ನೀವು ಪಡೆಯಬಹುದು ಅಂದ್ರೆ 10000 ರೂಪಾಯಿ ಸಾಲವನ್ನ ಪಡೆಯೋಕೆ ಅರ್ಜಿಯನ್ನ ಸಲ್ಲಿಸಬಹುದು ಮತ್ತೆ ಮುಂದಿನ ದಿನಗಳಲ್ಲಿ ಒಂದು ಸರ್ಕಾರದ ಕಡೆಯಿಂದ ಯಾವುದೇ ಒಂದು ಸೌಲಭ್ಯ ಸಿಗ್ತಪ್ಪ ಅಂತಂದ್ರೂ ಕೂಡ ನೀವು ನಿಮಗೆ ಬಂದಿರುವಂತ ಒಂದು ವ್ಯಾಪಾರ ಪ್ರಮಾಣ ಪತ್ರ ಅಥವಾ ಗುರುತಿನ ಚೀಟಿ ಮುಖಾಂತರ ನೀವು ಅದರ ಒಂದು ಬೆನಿಫಿಟ್ ನ ಪಡೆಯೋಕೆ ಅನುಕೂಲ ಆಗುತ್ತೆ ಅಂತಲೇ ಹೇಳಬಹುದು ಫ್ರೆಂಡ್ಸ್ ನಿಮಗೆ ಈ ಒಂದು ಯೋಜನೆಗೆ ಸಂಬಂಧಪಟ್ಟಂತೆ ಅಥವಾ ನೀವು ಅರ್ಜಿ ಹಾಕಿರ್ತಿರಲ್ಲ ಅದಕ್ಕೆ ಸಂಬಂಧಪಟ್ಟಂತೆ ಏನೇ ಡೌಟ್ಸ್ ಇತ್ತಪ್ಪ ಅಂತಂದ್ರೂ ಕೂಡ ನೀವು ಇಲ್ಲಿ ಒಂದು ಈ ಒಂದು ಆಫೀಷಿಯಲ್ ವೆಬ್ಸೈಟ್ ನ ನೀವು ಓಪನ್ ಮಾಡ್ಕೊಳ್ಳಿ ಓಪನ್ ಮಾಡ್ಕೊಂಡ ನಂತರ ಇಲ್ಲಿ ನಿಮಗೆ ಮೇಲ್ಗಡೆಗೆ ಕಾಂಟ್ಯಾಕ್ಟ್ ಆಸ್ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ ರೈಟ್ ಸೈಡ್ ಗೆ ಅದರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ ಇಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಎಲ್ಲಾ ಒಂದು ರಾಜ್ಯಗಳ ಒಂದು ಟೋಲ್ ಫ್ರೀ ನಂಬರ್ ಮತ್ತೆ ಇಮೇಲ್ ಐಡಿಗಳು ಎಲ್ಲಾ ನಿಮಗೆ ಇಲ್ಲಿ ಸಿಗ್ತಾವ ಅಂತಾನೆ ಹೇಳಬಹುದು ಇಲ್ಲಿ ನಿಮಗೆ ತೋರಿಸ್ತೀನಿ ನಾನು ಫ್ರೆಂಡ್ಸ್ ಇಲ್ಲಿ ನಿಮಗೆ ನೋಡ್ತಿರಬಹುದು ಎಲ್ಲಾ ರಾಜ್ಯಗಳ ಒಂದು ಟೋಲ್ ಫ್ರೀ ಲ್ಯಾಂಡ್ ಲೈನ್ ನಂಬರ್ ನಿಮಗೆ ಮತ್ತೆ ಮೊಬೈಲ್ ನಂಬರ್ ಮತ್ತೆ ಇಮೇಲ್ ಐಡಿ ನಿಮಗೆ ಕಾಣುತ್ತೆ ಇಲ್ಲಿ ಇಲ್ಲಿ ಕೆಳಗಡೆ ಬಂದ್ರೆ ನಿಮಗೆ ಎಲ್ಲಾ ರಾಜ್ಯಗಳದ್ದು ಅಂದ್ರೆ ಇಲ್ಲಿ ಕರ್ನಾಟಕದ ಕೂಡ ನಾನು ತೋರಿಸ್ತೀನಿ ನಿಮಗೆ ಇಲ್ಲಿ ಕರ್ನಾಟಕದ ನೋಡ್ತಿರಬಹುದು ಒಂದು ಲ್ಯಾಂಡ್ ಲೈನ್ ನಂಬರ್ ಆಗಿರಬಹುದು ಮತ್ತೆ ಮೊಬೈಲ್ ನಂಬರ್ ಮತ್ತೆ ಇಮೇಲ್ ಐಡಿ ಈ ಒಂದು ಏನು ಯೋಜನೆಗೆ ಸಂಬಂಧಪಟ್ಟಂತೆ ಎಲ್ಲಾ ಡೀಟೇಲ್ಸ್ ಇರುತ್ತೆ ಇದರ ಮುಖಾಂತರ ನಿಮಗೆ ಏನೇ ಅನುಮಾನ ಇತ್ತಪ್ಪ ಅಂತಂದ್ರೂ ಕೂಡ ಈ ಒಂದು ಮೊಬೈಲ್ ನಂಬರ್ ಅಥವಾ ಲ್ಯಾಂಡ್ ಲೈನ್ ನಂಬರ್ ಅಥವಾ ಮೇಲ್ ಐಡಿ ಮುಖಾಂತರ ಕಾಂಟ್ಯಾಕ್ಟ್ ಮಾಡ್ಕೊಂಡು ನಿಮ್ಮ ಸಮಸ್ಯೆಯನ್ನ ನೀವು ಬಗೆಹರಿಸಬಹುದು